நாச்சீனி சுவா தினவெல்லா நான் நனஸ்தி சுவே நீனே நன தெய்வரெந்து நின்னலி ஆடுவே ஜீவி சுவாதினவெல்லா நான் நனஸ்தி சுவே நீனே நன தெய்வரெந்து நின்னலி ஆடுவே ஜீவமான காலவெல்லா நான் நனஸ்தி சுவே கொனையாவு சிறிருவா தனக்கா நானு நின்னலி ஆடுவே ஜீவமான காலவெல்லா நான் நனஸ்தி சுவே கொனையாவு சிறிருவா தனக்கா நானு நின்னலி ஆடுவே ஒள்ளேயவா ஸ்ரேஷ்டவே நின்னந்தே யா
ಏನಿಲ್ಲ, 30 ಲಕ್ಷ ಜನ ಎಲ್ಲಿ ಆರಾಧನೆ ಮಾಡ್ತಾರೆ. ಮೋಸೆ ಸಾಯುವ ಗಳಿಗೆ he has come to the at a point of death, he want to give up his life and go to the Lord's presence. ಸಾಯುವ ಗಳಿಗೆ 120 ವರ್ಷದ ಮುದುಕನಾಗಿದ್ದಾನೆ ಮೋಸೆಸ್. ಇವಾಗ ನಾವು ವಾಟ್ ಈಸ್ ಇಸ್ ಅಥೆಂಟಿಕ್ ವರ್ಡ್. ಅವನ ಚಾಲೆಂಜಿಂಗ್ ವರ್ಡ್ ಏನಿದೆ, ಅಯ್ಯೋ ಮುದುಕ ಆಗಿದ್ದೀನಿ, ಲೈಫ್ ಎಲ್ಲ ಖರ್ಚು ಪಡ್ತೀನಿ ಅಂತ ಹೇಳಿಲ್ಲ. ವಯಸ್ಸಾದವರು ಸಾಯಿತು ಹೇಳ್ತಾರೆ, ಅಯ್ಯೋ ಸಾಯ್ತಾ ಇದ್ದೀನಪ್ಪ, ಅಯ್ಯೋ ಸುಂದರ ಆಗಿದೆ, ಲೋಪ ಆಗಿದೆ, ಇದಾಗಿ ಸಾಯ ಅಂತ ನೋಡಿ. ಇಲ್ಲಿ ಕಟ್ಟಿಯ ಗ್ಯಾಂಗ್ರಿನ್ ಇಲ್ಲ, ಥೈರಾಯ್ಡ್ ಇಲ್ಲ, ಬಿ ಪಿ ಇಲ್ಲ, ಶುಗರ್ ಇಲ್ಲ, ಡಯಾಬಿಟೀಸ್ ಇಲ್ಲ, ನಥಿಂಗ್. ಓಕೆ, ನಾನು ಸ್ಪೆಕ್ಸ್ ಹಾಕಿದ್ರೆ ಅವ್ರು ಸ್ಪೆಕ್ಸ್ ಹಾಕಿ ಮೋಸಸ್, ಮೈ ಏಜ್ ಇಸ್ ಓನ್ಲಿ 50+. But look at it, this man is 120 years. ಅಂದರೆ ಮೋಸಗೆ 120 ವರ್ಷ. ಎಷ್ಟು ಮೋಸಗೆ 120 ವರ್ಷ, ಮೋಸಗೆ 120 ವರ್ಷ. ಒಬ್ಬ ದೈನಿಕ ಮನುಷ್ಯ ಆ 40 ದಿವಸ ಮಾಡಿದ ಉಪವಾಸದ ಆ ಒಂದು ಬಲನೆ 120 ವರ್ಷ ವಯಸ್ಸಾದಾಗಲೂ ಕೂಡ ಬೈಬಲ್ ಸೇಸ್ ಅವನ ಸ್ಕಿನ್ ಅಂದ್ರೆ ಅವನ ಚರ್ಮ ಸುಕ್ಕುಗೊಳ್ಳಲಿಲ್ಲ, ಅದರಲ್ಲ ಸುಕ್ಕುಗೊಳ್ಳಲಿಲ್ಲ, ಅವನ ಕಣ್ಣು ಮಂದವಾಗಲಿಲ್ಲ. His skin never became shrink, his eyes never ever became dim. Look at it. ಎಂಥ ಅದ್ಭುತಮಯವಾದ ದೇವರು. 120 ವರ್ಷದಲ್ಲಿ ಎಂಥ ಚಾಲೆಂಜಾಗಿ ಮಾತಾಡ್ತಾನೆ. ಅವನು ಹೇಳ್ತಾರೆ, ನಾನೆಲ್ಲ ಆಶ್ರಯ ಪಡೆದಾಯ್ತು, ಜೀವ ನೋಡಾಯ್ತು, ಆ ಜೀವ ಹೇಗಿದೆ ನೋಡಾಯ್ತು, ಸಿನಾಯಿ ಬೆಟ್ಟದಲ್ಲಿ ಹೋಗಿ ದೇವರನ್ನ ನೋಡ್ಬಿಟ್ಬಿಟ್ಟೆ, ಸಮುದ್ರದ ಎರಡು ಕಡೆ ಎರಡಾಗಿ ತೆರೆದು ಅರಣ್ಯದಲ್ಲಿ ನಿಮ್ಮನ್ನು ನಡೆಸ್ಕೊಂಡು ಬಂದ್ಬಿಟ್ಟೆ, ಈಗ ನಾನೆಲ್ಲ ನೋಡಾಯ್ತು, ಈಗ ನಿಮ್ಮ ಪಿತೃಗಳು ಸತ್ತು ಹೋದ್ರು, ಆದ್ರೆ ನಿಮ್ಮ ಪೂರ್ವಿಕರು ಮಾಡಿದಂತ ನೀವು ಅವೀಕೆ ಬೀಕೆತನ ಮಾಡಬೇಡಿ, ನಿಮ್ಮ ಮುಂದೆ ನಾನು ಜೀವ ಮತ್ತೆ ಮರಣ ಶಿವ ಶುಭವಾಗಿರ್ತದೆ. ಲೈಫ್ ದ ಗುಡ್, ಐ ಕೀಪ್ ದ ಲೈಫ್ ಅಂಡ್ ದ ಗುಡ್. ವಾಟ್ ಇಸ್ ದ ಲೈಫ್? ದಟ್ ಇಸ್ ವಾಟ್ ದ ವರ್ಡ್. ಕಣ್ಣನ್ನು ಕದಿಯುವುದಕ್ಕೂ ಸೂರ್ಯದಕ್ಕೂ ನಾಶ ಮಾಡುವುದಕ್ಕಾಗಿ ಬಂದರೆ ಹೊರತು ಮತ್ತೆ ಅವನಕ್ಕಾಗಿ ಬರಲಿಲ್ಲ ಎಂದು ಯೇಸು ಸೈತಾನ ವಿಷಯದಲ್ಲಿ ಮಾತಾಡುತ್ತಾರೆ. ಆದರೆ ನಾನಾದರೂ ನನ್ನ ಕುರಿಗಳಿಗೆ ಜೀವ ಕೊಡಬೇಕೆಂದರೂ ಆ ಜೀವವು ಅವರಿಗೆ ಸಮೃದ್ಧಿಯಾಗಿ ಇರಬೇಕೆಂದರೂ ಬಂದಿದೆ ಅಂತ. ನಾನು ನನ್ನ ಕುರಿಗಳಿಗೆ ಜೀವವನ್ನು ಕೊಡಬೇಕೆಂದು ಬಂದನು. ನಾನನ್ನು ಯಾರು ಯೇಸು ಹೇಳ್ತಾರೆ, ಹಾದಿಯಲ್ಲಿ ವಾಕ್ಯ ಇತ್ತು, ವಾಕ್ಯವು ದೇವರ ಮನೆ ಇತ್ತು, ಆ ವಾಕ್ಯ ದೇವರಾಗಿತ್ತು, ಆ ವಾಕ್ಯಗಳ ಮೂಲಕ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ಆ ಜೀವ ಕೇಳದೆ ಆ ಜೀವ ವಾಕ್ಯದಲ್ಲಿ ಹೇಳ್ತಾರೆ, ಆ ವಾಕ್ಯವೇ ಜೀವ. ನಾನು ನನ್ನ ಕುರಿಗಳಿಗೆ ಜೀವ ಕೊಡಬೇಕೆಂದರು. ಅದೇ ದೇವರು ಕೇಳುತ್ತೆ, ಜೀವವನ್ನು ಶುಭವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಯಾವಾಗ ಎರಡು ನಿಮ್ಮ ಮನೆ ನಿಮ್ಮ ಮುಂದೆ ಕಾಂಟ್ರಾಸ್ಟ್ ಆಗ್ತಾನೆ ಇರುತ್ತೆ, ಕಾಂಟ್ರವರ್ಸಿ ಆಗ್ತಾ ಇರುತ್ತೆ, ಒಂದು ಶುಭ ಒಂದು ಅಶುಭ, ಒಂದು ಒಳ್ಳೇದಕ್ಕೆ ಹೋಗ್ಬೇಕು ಒಂದು ಕೆಟ್ಟದಕ್ಕೆ ಹೋಗ್ಬೇಕು, ಎರಡು ಒಳಗಡೆ ಒಂದು ಫೈಟ್ ಬರ್ತಾ ಇರುತ್ತೆ. ಯಾವಾಗಲೂ ಅಬ್ಸರ್ವ್ ಮಾಡಿದ್ದೀರಾ? ಅಬ್ಸರ್ವ್ ಮಾಡಿದ್ದೀರಾ? ಹೌದು, ಬರುತ್ತೆ. ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಕಾಫಿ ಹೊಡಿಯೋಣ, ಚೀಟಿ ಒಳಗೆ ಇಟ್ಕೊಳ್ಳೋಣ, ಮರಣ ಮಾತಾಡ್ತಿರುತ್ತೆ. ಜೀವ ಇರುತ್ತೆ, ಬೇಡ ಧೈರ್ಯ ಹೋಗು, ನೀ ಓದಿದ್ಯಾ, ನನ್ನ ಕೃಪೆಯೇ ನಿನಗೆ ಸಾಕು, ನಾನೇ ನಿನ್ನ ಜ್ಞಾನವು, ನಾನೇ ನಿನ್ನ ವಿವೇಕವೂ ಆಗಿದೆ ಅಂತ ಹೇಳಿ ಜೀವ ಮಾತಾಡುತ್ತೆ. ಆದ್ರೆ ಮರಣ ಇರುತ್ತೆ, ಇಲ್ಲ ಪೇಪರ್ ಸ್ವಲ್ಪ ಇಟ್ಕೊಂಡು ಹೋಗೋಣ, ಸ್ವಲ್ಪ ಕಾಫಿ ಹೊಡೆಯೋಣ, ಕೈಗಳೆಲ್ಲ ಬರ್ಕೊಂಡು ಹೋಗೋಣ, ಮೈಯಲ್ಲೆಲ್ಲ ಬರ್ಕೊಂಡು ಹೋಗೋಣ. ಅನಾರೋಗ್ಯ ಬಂದ ತಕ್ಷಣ ಮರಣ ಇರುತ್ತೆ, ಹೋಗು ನೀನು ಆಸ್ಪತ್ರೆಗೆ ಹೋಗು, ಅಲ್ಲೇ ಸತ್ತೋಗ್ಬಿಡ್ತೀಯ, ಹೌದು ನಾನು ಸತ್ತೋಗ್ತೇನೆ. ಅದು ಜೀವ ಇರುತ್ತೆ, ಇಲ್ಲ ನನ್ನ ಕೃಪೆ ನಿಮಗೆ ಸಾಕು, ನಿನ್ನ ಬಾಸುಡಿಗಳಿಂದ ನಾನು ಗುಣವಾಗಿದ್ದೇನೆ ಅಂತೇಳಿ ನಿಮ್ಮೊಳಗೆ ಮಾತಾಡ್ತಿರುತ್ತೆ. ಯಾಕೆ ಮಾಡಿಸ್ಕೊಂಡ್ಬಿಟ್ಟಿದ್ದೆ ಈಗ ಇದು ಅರಕ್ಷಿಸೋದು ತುಂಬ ಕಷ್ಟ, ನಿಮ್ಮ ದೇಹದಲ್ಲಿ ನಿಮ್ಮ ಮನಸ್ಸೊಳಗೆ ಹೋಗೋದು ತುಂಬ ಕಷ್ಟ ಆಗ್ತಾ ಇದೆ. ಯಾಕೆ ಸುಮಾರು ವರ್ಷಗಳವರೆಗೆ ನೀವು ಸಂಪ್ರದಾಯದಲ್ಲಿ ಆಚಾರ ವಿಚಾರದಲ್ಲಿ ಮುಳುಗ್ಬಿಡ್ರಿ. ನನ್ನ ಹಾಗೆ ಪೂಜಾರಿತ್ತಲ್ಲ, ನಾನು ಮುಳುಗಿ ಮುಳುಗಿದಂತೆ ನನ್ನ ಮಂಡೆಗೆ ಹೋಗಲಿಲ್ಲ, ಕೊನೆಗೆ ದೇವ್ರೇನು ಮಾಡೋದು, ಇಡೀ ಕೂದಲೆಲ್ಲ ಕೆರೆದು ಚರ್ಮನ ಕಿತ್ತಿ ಒಳಗೆ ವಾಕ್ಯ ಆಗಿದೆ. ಈಗ ಎಣ್ಣೆ ಹೋಗುತ್ತೆ ತಲೆ, ಕೆಲವರು ತಲೆ ಮೇಲೆ ಎಣ್ಣೆ ಹಾಕಿ ಹೋಗೋದಿಲ್ಲ, ಅದಂಗೆ ಜಾಗೃತಿ ಕೆಳಗೆ ಹೋಗುತ್ತೆ. ಕೆಲವ್ರು ಮಾತ್ರ ತಲೆ ಮೇಲೆ ಎಣ್ಣೆ ಹಾಕಿ ಹೀರ್ಕೊಡುತ್ತೆ ನೆತ್ತಿಯೊಳಗೆ.
ಅಲ್ವಾ? ತುಂಬಾ ಈಟ್ ನೆನೆ ಹೀರ್ಕೊಂಡ್ಬಿಡುತ್ತೆ. ನಾನು ಹೇಳ್ತೇನೆ, ಕರ್ತನ ವಾಕ್ಯ ಹೀರ್ಕೊಳ್ಳುತ್ತ ಮಕ್ಕಳಾಗಿರ್ತಾರೆ. ದುಂಬಿ ನೋಡಿ ಎಲ್ಲಿದ್ದಾರೆ, ಅನಿಬಿ ನೋಡಿ ಎಲ್ಲ ಹೂಗಳ ಮೇಲೆ ಹೋಗಿ ಹೀರ್ಕೊಳ್ಳುತ್ತೆ. ಅಲ್ಲಿರುವಂತ ಹೂವಲ್ಲಿರುವಂತ ಎಲ್ಲ ಸ್ವೀಟ್ ಹೀರ್ಕೊಂಡು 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 ಬಂದು ಏನ್ ಮಾಡುತ್ತೆ, ಒಂದು ದೊಡ್ಡ ಜೇನು ಗುಡ್ಡಲೆ ತುಪ್ಪ ಹಾಕುತ್ತೆ. ದೇವ್ರ ವಾಕ್ಯ ಇದು ಬಂದು ಜೇನಿನ ಗೂಡಿದ್ದ. ನಾವೆಲ್ಲ ಒಂದು ದುಂಬಿಗಳ, ಎಷ್ಟು ಇದ್ರೆ ಬರ್ತೀರಾ? ವಾಕ್ಯ ತುಂಬಿಕೊಳ್ಳುತ್ತೆ. ಯೇಸು ಹೇಳ್ತಾರೆ, ಮೋಸೆಸ್ ಹೇಳ್ತಾರೆ, ಜೀವ ಮತ್ತು ಶುಭಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ, ಚೂಸ್ ಮಾಡಿ ವಾಕ್. ಇವತ್ತು ನೀವೇ ಚೂಸ್ ಮಾಡ್ತೀರಾ, ನಿಮ್ಮ ಲೈಫ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ದೇವ್ರ ಸ್ತೋತ್ರವಾಗಿ ಮಕ್ಳು ಹೇಳ್ತಾರೆ, ಅಮ್ಮ ನಾನು ಲಾಯರ್ ಆಗ್ತೀನಿ, ಅಪ್ಪ ಹೇಳ್ತಾರೆ ಇಂಜಿನಿಯರ್ ಆಗುತ್ತೆ. ಒಂದು ಎರಡು ಆಗಲ್ಲ, ಅವ್ರು ಸಿವಿಲ್ ಇಂಜಿನಿಯರ್ ಆಗ್ಬಿಡ್ತಾರೆ. ಅವಳು ಅವಳು ಯಾವುದೋ ಒಂದು ಹಾಸ್ಪಿಟಲ್ ಹೋಗ್ಬಿಡ್ತಾರೆ. ಕೊನೆಗೆ ಅವಳು ಸಿವಿಲ್ ಇಂಜಿನಿಯರ್ ಆದಮೇಲೆ ಅವಳು ಅದನ್ನು ಆಗೋ ಕಷ್ಟ, ಅನುಮ ಅವಮಾನ ಎಲ್ಲ ಹೋರಾಟ ನೋಡಿ ಆವಾಗ ಹೇಳ್ತಾರೆ, ಛೇ ಅವತ್ತೇ ನನ್ನ ತಂದೆ ಏನೋ ಹೇಳಿದ್ರು, ನಮ್ಮ ತಾಯಿ ಯಾವುದೋ ಹೇಳ್ತಿದ್ರು, ಅದನ್ನೇ ಹಾಸ್ಕೋಬೇಕಾಗಿತ್ತು, ನಾನು ಇದನ್ನು ಹಾಸ್ಕೊಂಡ್ಬಿಟ್ಟೆ. ಬಿ ಎ ಸ್ಟೂಡೆಂಟು ಆಟೋ ಡ್ರೈವರ್ ಆಗಿ ಆಟೋ ಓಡಿಸ್ತಾರೆ, ಹೇಳಿದ್ರೆ ಏನಪ್ಪ ಇದ್ಕೊಂಡು ಆಟೋ ಓಡಿಸ್ತಿದ್ಯಾ, ನಾನು ಹಣೆ ಹೋಗ ಸರ್, ನಾನು ಅವತ್ತಿದ್ದನ್ನೇ ನೋಡಿದೆ, ಇವಾಗ ಇದೇ ನನಗೆ ಬಂದ್ಬಿಡ್ತು, ಓದಿ ಕೂಡ ಪ್ರಯೋಜನ ಇಲ್ಲ. ಆದರೆ ನಮಗೆ ನಾನು ಹೇಳ್ತೇನೆ, ನಿಮಗೆ ಸರ್ಟಿಫಿಕೇಟ್ಸ್ ಬೇಡ, ಅದು ಬೇಡ. 2004 ವರ್ಷದಲ್ಲಿ ಈ ಮಕ್ಕಳಿಗೆ ಇದೇ ಹೇಳ್ತಾರೆ, ಒಂದು ಆಲೆ ಕೂಡ ಕಟ್ಟಲಿಲ್ಲ ಅಂತ ಹೇಳ್ತಾರೆ. ಆ ಜೀವ ನಿಮ್ಮ ಜೊತೆ ಏಸು, ಅವ್ರು ನಿಮ್ಮ ಜೊತೆ ಇದ್ದರೆ ಎಲ್ಲ ಮಾಡಿ ಮುಗಿಸ್ತಾರೆ. ಅದಕ್ಕೆ ಆಡಳಿದಲ್ಲ, ಏಸುವೆ ನೀನು ನನ್ನೊಂದಿಗೆ ಇರಲು ನೀನು ಎಲ್ಲವ ನೋಡಿಕೊಳ್ಳುವೆ. ಆಡ ಮತ್ತದ ಅರ್ಥ ಆಗೋ ದೇವ್ರ ಮೈಂಡ್ ನಾನು ನಿಮಗೆ ಬೋಧಿಸಿರುವ ಧರ್ಮೋಪದೇಶವು ಯಾವ ಧರ್ಮೋಪದೇಶ? ಆ ವರ್ಡ್ ಎಂಡಿಂಗ್ ಬರುತ್ತೆ ಆನ್ಸರ್ ಏನು ಅಲ್ವಾ? ವೆನ್ ಯು ಲುಕ್ ಎಟ್ ಇನ್ ದ 11th ವರ್ಸ್, ನೌ ಈ ಟೀಚರ್ಸ್ ಮೋಸೆಸ್ ಸೇಸ್ ವಾಟ್ ಎವರ್ ಐ ಆಮ್ ಟೀಚಿಂಗ್ ಯು ನೌ, ಸೊ ವಾಟ್ ಇಸ್ ದ ಟೀಚಿಂಗ್? ದ ಎಸೆನ್ಸ್ ಆಫ್ ಟೀಚಿಂಗ್ ಇಸ್ ದ ವರ್ಡ್. 14th ವಾಕ್ಯಕ್ಕೆ ಬಂದಾಗ ಅಲ್ಲಿ ಉತ್ತರ ಬರುತ್ತೆ. ಏನು ಉತ್ತರ? ಧರ್ಮೋಪದೇಶ ಏನು ಉತ್ತರ? ಧರ್ಮೋಪದೇಶದ ಕಂಟೆಂಟ್ ಏನು, ಅದರ ಎಸೆನ್ಸ್ ಏನು? ಅಲ್ಲಿ ಹೇಳುತ್ತೆ, ನಾನು ನಿಮಗೆ ಗ್ರಹಿಸುವ ಬೋಧಿಸಿರುವ ಉಪದೇಶ ಗ್ರಹಿಸೋದಕ್ಕೆ ಕಷ್ಟವಾದದಲ್ಲ, ಹೊಂದೋದಕ್ಕೆ ಅಸಾಧ್ಯ. ತುಂಬಾ ಜನಕ್ಕೆ ತುಂಬಾ ಕಷ್ಟ ಗ್ರಹಿಸಿ ಬರಕ್ಕೆ ಇಲ್ಲ, ತುಂಬಾ ಕಷ್ಟ ಆಗ ತುಂಬಾ ಈಸಿ. ಆದ್ರೆ ಕೆಲವರು ಹೇಳ್ತಾರೆ, ನನ್ನ ಕಷ್ಟದೇ ಜಾಸ್ತಿ ಬರುತ್ತೆ ಬಂದರೆ, ಯಾಕೆ ಕಷ್ಟದೇ ಇದೆಯಲ್ಲ, ನೀನು ಆರಿಸ್ಕೊಂಡಿದ್ದು ಜೀವ ಅಲ್ಲ, ನೀನು ಮರಣ ಆರಿಸ್ಕೊಂಡಿದ್ಯಾ? ಮರಣಕ್ಕೆ ಸಂಬಂಧಪಟ್ಟ ಮಾತುಗಳು, ಮರಣಕ್ಕೆ ಸಂಬಂಧಪಟ್ಟ ನಾನು ಬೇಗ ಸಾಯ್ತೀನಿ, ನನ್ನ ಬದಾಗೋದಿಲ್ಲ, ಇದು ನೆರವೇರೋದಿಲ್ಲ, ನಾನು ಬೇಗ ಬಿದ್ದೋಗ್ತೇನೆ, ಇದು ನೆರವಿದೆ, ಇದು ನೆರವೇರಕ್ಕೆ ಸಾಧ್ಯ ಇಲ್ಲ, ಈ ಥರ ನೋಡಿದ್ರು ನೋಡಿದ್ರು ಕೊನೆಗೆ ನಮ್ಮ ಜೀವನದಲ್ಲಿ ಯಾವಾಗ ಬರೋದಿಲ್ಲ, ಎಲ್ಲ ಕಷ್ಟಗಳನ್ನು ಹುಡುಕಿ ಬರುತ್ತೆ. ಕೆಲವು ಹೇಳ್ತಾರೆ, ನಾ ಇದನ್ನು ಇದ್ದೀನಲ್ಲ ಬಂದರೆ, ನೀನು ಅದನ್ನು ಇರಬಾರ್ದು ಅಂತಲೇ ನಿಮಗೆ ವಾಕ್ಯ ಸಿಕ್ಕಿದೆ. ಹಲೋ, ನೀವು ಅದರಲ್ಲಿ ಇರಬಾರ್ದು, ಅಟ್ಲೀಸ್ಟ್ ಇದ್ದೀರಲ್ಲ. ಇವಾಗ ಇದರಿಂದ ನೋಡಿರಿ, ನಮ್ಮ ತಂದೆ ಆಗಿದ್ದು ತಂದೆ ಪರವಾಗಿಲ್ಲ ಬಿಡಿ, ತಾತ ಆಗಿದೆ ತಾತ ಪರವಾಗಿಲ್ಲ ಬಿಡಿ, ಆಗ ನೀವೇನ್ ಮಾಡ್ತೀರಾ? ನಿಮಗೆ ತಾತಗೂ ನಿಮ್ಮ ತಂದೆಗೂ ಸಿಕ್ಕಿರೋ ವಾಕ್ಯ ಇವತ್ತು ನಿಮಗೆ ಮಂಗಳೂರಲ್ಲಿ ಸಿಕ್ಕಿದೆ. ಇವತ್ತು ವಾಕ್ಯ ಸಿಕ್ಕಿದೆ, ಯು ಗಾಟ್ ದ ವರ್ಡ್ ಆಫ್ ರೆವಲೇಷನ್, ದ ವರ್ಡ್ ಆಫ್ ಟ್ರೂತ್. ಈ ಸತ್ಯ ನಿಮ್ಗೆ ಸಿಕ್ಕಿದ್ಮೇಲೆ ಏನ್ ಮಾಡ್ತಾ ಇದ್ದೀರಾ? ತಾತ ಹಾಕಿದ ಆಲದ ಮರ ದಾಟಲ್ಲ ಅಂತೀರಾ? ಇಲ್ಲ, ಅದೆಲ್ಲ ಬೇಡ. ಏಸಪ್ಪ ಹಾಕಿದ ಆಲದ ಮರದವ್ರು ಹೋಗ್ತೇನೆ. ಯಾವ್ದು ಮರ? ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವ. ಹೇಳಿದ ನಮ್ಮ ತಾತನೇ ಹೇಳಿದ್ದು, ನಮ್ಮ ಅಪ್ಪನೇ ಹೇಳಿದ್ದು, ಅವ್ರ ಜೊತೆ ಇರ್ತಾ ನಮ್ದೇ ಬರ್ತದೆ ಸರ್ನೆ ಮೇಲೆ, ಅದೆಲ್ಲ ಬಿಡೋಣ. ದೇವ್ರ ಹಾಕಿದ ಮರ ಅದು ಏಸು, ಅವರೇ ಜೀವ, ಅವರೇ ಮಾರ್ಗ, ಅವರೇ ಸತ್ಯ. ನಿಮ್ಮ ಜೀವದಲ್ಲಿ ಆಶದ ಬರಬೇಕಾ? ಏಸು ಉತ್ತರವಾಗಿದ್ದಾನೆ. ನಿಮ್ಮ ಜೀವನದಲ್ಲಿ ಆರೋಗ್ಯ ಬರಬೇಕಾ? ಏಸು ಉತ್ತರವಾಗಿದ್ದಾನೆ. ಎಲ್ಲದಕ್ಕೂ ಏಸು ಅಗ್ರಗಣ್ಯ ಸ್ಥಾನದಲ್ಲಿದ್ದಾರೆ. ಅದಕ್ಕೆ ಮೋಸೆಸ್ ಹೇಳ್ತಾರೆ, ಇದನ್ನು ಗ್ರಹಿಸೋದಕ್ಕೆ ಕಷ್ಟ ಇಲ್ಲ, ಹೊಂದ್ಕೊಳ್ಳೋದಕ್ಕೆ ಅಸಾಧ್ಯವಿಲ್ಲ, ಯು ಕ್ಯಾನ್ ರಿಸೀವ್ ಇಟ್. ಇದು ತುಂಬಾ ಕಷ್ಟ ಅಲ್ಲಂತ ಅವರೇ ಹೇಳ್ತಾ ಇದ್ದಾರೆ. ಮೋಸೆ ನೋಡಿದ್ರ, ದೇವರೇ ಹೇಳ್ತಾ ಇದ್ದಾರೆ ಇದು ನಾಶದ ಹೊಂದ್ಕೊಳ್ಳಕ್ಕೆ ಕಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೈತಾನ ಹೇಳ್ತಾನೆ, ಹೇಳ್ತಾನೆ ಅಯ್ಯೋ ತುಂಬಾ ಕಷ್ಟ, ಗ್ರೇಸು ಗ್ರೇಸಿಗೆ ಹೋಗ್ತಿದ್ದೀರಾ, ಪ್ರೇಗೆ ಹೋಗ್ತಿದ್ದೀರಾ, ತುಂಬಾ ಕಷ್ಟ ಪಡ್ತೀರಾ ನೋಡಿ. ಕೆಲವು ಹೇಳ್ತಾರೆ, ನಾನು ಜ್ಞಾನಸ್ಥಾನ ತಗೊಂಡೆ, ತಗೊಂಡಿದ್ದ ವ್ಯಾಪಾರ ಕೆಳಗೆ ಬಿದ್ದೋಯ್ತು ಬದಲ. ಯಾಕೆ ಸೈತಾನ ತುಂಬಾ ಶೋಧನೆ ಬದಲ? ಯಾರಿಗೆ ಶೋಧನೆ? ಅದೇ ಏಸು ಕ್ರಿಸ್ತ ಬಂತಲ್ಲ ಶೋಧನೆ. ಹೌದು, ಏಸು ಕ್ರಿಸ್ತ ಅವತ್ತು ಬಂತು, ಆಮೇಲೆ ಪರ್ಮನೆಂಟ್ ಆಗಿ ಬಂತ? ಇಲ್ಲ, ಪರ್ಮನೆಂಟ್ ಆಗಿ ಕೊಡಲಿಲ್ಲ ಅವನಿಗೆ. ಜ್ಞಾನಸ್ಥಾನ ಆಗಿದ ದಿನ ಬಂತು ಅಷ್ಟೇ, 40 ದಿವಸ ಉಪವಾಸ ಆಮೇಲೆ ಬಂತ? ನೋ ಮೈ ಸನ್, ನೋ ಮೈ ಡಾಟರ್. ಆಮೇಲೆ ಪ್ರಯತ್ನ ಬಿಟ್ಟು ಬರ್ಸರ್ ಹೇಗೆ ಬಂದ್ರು ಅವರು? ಪವಿತ್ರಾತ್ಮ ಬರೀತಾರೆ. 4th ವಾಕ್ಯ ಓದಿ, ಲೂಕ ಪ್ರಥಮ ಪತ್ರಿಕೆ. ಯೇಸು ಕ್ರಿಸ್ತರು ಪವಿತ್ರಾತ್ಮ ಫಿಲ್ಡ್ ವಿತ್ ದ ಹೋಲಿ ಸ್ಪಿರಿಟ್ ಅಂಡ್ ಮೆಂಟ್ ದ ವಿಲ್ಡರ್ನೆಸ್. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಉಪವಾಸ ಮುಗೀತು, ಉಪವಾಸ ಆದ್ಮೇಲೆ ಏನಾಯ್ತು? 14th ವಾಕ್ಯ, ತರುವಾಯ ಯೇಸು ಪವಿತ್ರಾತ್ಮನ ಶಕ್ತಿಯಿಂದ ಕೂಡಿದವನಾಗಿ ತಿರುಗಿ ಸಾಕ್ಷಾತ್ ಏನಿದೆ ಅಲ್ಲಿ? ಒಂದನೇ ವಾಕ್ಯದಲ್ಲಿ ಏನಿದೆ? ಪವಿತ್ರ
ಪವಿತ್ರರಾಗಿ ಹೋದ್ರು, ಆದ್ರೆ ಬರಬೇಕಾದ್ರೆ ಪವಿತ್ರಾತ್ಮ ಶಕ್ತಿಯಿಂದ ಬಂದ್ರು. ನೋಡಿದ್ರ ಪವಿತ್ರಾತ್ಮ ಶಕ್ತಿಯಿಂದ ಬಂದ್ಮೇಲೆ ಮತ್ತೆ ಸೊನ್ನೆ ಬಂತ. ಆಮೇಲೆ ನೋಡಿ ತಗೊಳ್ಳಿ ಎಲ್ಲ ಕಡೆ ಬೆಳಕು ಕೈ ಸಹಿತ ನೆಲ ಓಡುತ್ತೆ ನೋಡಿ, ಹಂಗೆ ಅಪ್ಪಳಿಸಿ ಓಡತ್ತೆ. ಅವ್ರು ಬರ್ಬೇಕಾದ್ರೆ ಆ ನೆಲ ಬೀಳ್ಬೇಕಾ ಸಹಿತ ಓಡತ್ತೆ ನೋಡಿ. ದಟ್ ಇಸ್ ವಾಟ್ ದ ವಿಕ್ಟ್ರಿ ಗಿವನ್ ಟು ಯುವರ್ ನೇಮ್ ಅಂತ. ಪವಿತ್ರಾತ್ಮ ಶಕ್ತಿಯಿಂದ ನಿಂತು ಬಂದ್ಬಿಡು. ಯಾವಾಗ ಪವಿತ್ರಾತ್ಮ ಶಕ್ತಿ ಬರುತ್ತೆ, ದೇವರ ವಾಕ್ಯ ನಿಮ್ಮ ಬಾಯಲ್ಲಿ ಬಂದಾಗ ಮಾತ್ರ ಆ ವಾಕ್ಯ ನಿಮ್ಮಲ್ಲಿ ಬರುತ್ತೆ. ಅದಕ್ಕೆ ಹೇಳುತ್ತೆ ವಾಕ್ಯ ಅದೇ 30ನೇ ಅಧ್ಯಾಯದಲ್ಲಿ ಧರ್ಮೋಪದೇಶ ಕಾಂಡದಲ್ಲಿ, ಇದು ಆಕಾಶದ ಎತ್ತರಕ್ಕೆ ಹೋಗಿ ತಗೊಂಡು ಬರೋರು ಯಾರು? ತಗೊಂಡ್ ಬಂದ್ರೆ ನಾವು ಕೇಳಿ ತಿಳ್ಕೊಳ್ತೀವಿ ಅಂತ ಹೇಳೋದಕ್ಕೆ ಆಸ್ಪದ ಇಲ್ಲ. ಅಥವಾ ಆ ಸಮುದ್ರಗಳ ದಾಟಿ ಹೋಗಿ ನಮಗಾಗಿ ವಾಕ್ಯ ತಂದುಕೊಡೋರು ಯಾರಿದ್ದಾರೆ ಅಂತ ಹೇಳಿದ್ರೆ ಇದು ತಂದುಕೊಟ್ರೆ ಕೈಗಳು ನಡೀತೀವಿ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ. ಅಷ್ಟು ಈಸಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಇದ್ದೀರಾ? ಇಲ್ಲಿಂದ 300-500 ಕಿಲೋಮೀಟರ್ ದೂರ ಜನ ಬಸ್ಸಲ್ಲಿ ಹೋಗ್ತಾರೆ. ಅಲ್ಲಿಗೆ ಹೋಗ್ಬೇಕು ಒಂದು ವಾರ ಪ್ರೇಯರ್ ಅಂತ. ಅಲ್ಲಿ ಹೋಗಿ ಬಂದ್ಮೇಲೆ ಮತ್ತೆ ಮೋಟ ಅದೇ ಚಾಲು, ಅದೇ ಬೀಡಿ, ಅದೇ ತಂಬಾಕಿ. ನೀನು ಅಷ್ಟು ದೂರ ಹೋಗಿ ಬರೋದು ಬೇಕಾಗಿಲ್ಲ. ನೀವು ಕೆಲವರು ಅಲ್ಲಿಗೆ ಹೋಗ್ತೀವಿ ನಾವು, ಅಲ್ಲಿ ಒಳಗೆ ಹೋಗಿ ಆಗಲ್ಲ. ಯಾರು ಹೋಗ್ತಾರೆ ಮತ್ತೆ ಯಾರು ಗೊತ್ತಾಗುತ್ತೆ? ಬರೀ ಸೊಳ್ಳೆಗಳು ಹಾವುಗಳು ಮಾತ್ರ ಹೋಗ್ಬೋದು. ಅಂಥದ್ದಲ್ಲಿ ತುರ್ಕಿ ತುರ್ಕಿ ಹೋಗ್ತೀವಿ ನಾವು. ಯಾಕೆ ಹೋಗ್ತೀನಿ? ಕಷ್ಟ ಅಷ್ಟಿದ್ದಾರೆ. ಯಾಕೆ ನೀವು ಕಷ್ಟಪಡ್ತೀಯ? ದೇವ್ರು ಸುಲಭವಾಗಿ ಇಟ್ಟಿದ್ದಾರಲ್ಲ. ಇದ್ದೀರಾ ನಿಮ್ಮ ಜೊತೆ? ಹಾಂ, ಉಲ್ಟಾ ಪಲ್ಟಿಯೆಲ್ಲ ಹೊಡೆದು ಆಶೀರ್ವಾದ ತಗೊಳ್ಳೋದು ಬೇಕಾಗಿಲ್ಲ. ಬೇರೆ ಹೇಳ್ತಾರೆ ನೀ ಅಷ್ಟು ಕಷ್ಟಪಡಬೇಡ. ಅಷ್ಟೆಲ್ಲ ಹೇಳ್ಬಿಟ್ಟು ಕೆಳಗೆ ಬರ್ತಾರೆ 11-13ನೇ ವಾಕ್ಯದಲ್ಲಿ. ಇದಕ್ಕೋಸ್ಕರ ಸಮುದ್ರ ದಾಟಿ ಅದನ್ನು ತರೋರು ಯಾರಿದ್ದಾರೆ, ನಾವು ಕೈಗೊಂಡು ನಡೀತಿಲ್ಲ ಅಸ್ಪದಲ್ಲಿಲ್ಲ. 14ನೇ ವಾಕ್ಯ ವೆರಿ ಇಂಪಾರ್ಟೆಂಟ್, 30-14. ಈ ವಾಕ್ಯವು ನಿಮಗೆ ಸಮೀಪದಲ್ಲಿದೆ. ಹೇಳಿ, ಈ ವಾಕ್ಯವು ನಿಮಗೆ ಸಮೀಪದಲ್ಲಿಯೇ ಇದೆ. ಈ ವಾಕ್ಯ ನಿಮ್ಮ ಬಳಿಯಲ್ಲಿ ಸಮೀಪದಲ್ಲಿಯೇ ಇದೆ. ಇದು ನಿಮ್ಮ ಬಾಯಲ್ಲಿಯೂ ಹೃದಯದಲ್ಲಿಯೂ ಇದೆ. ಇದನ್ನು ಅನುಸರಿಸೋದಕ್ಕೆ ನಮಗೆ ಮನಸ್ಸಿದ್ರೆ ಸಾಕು. ಎಲ್ಲಿಟ್ಟಿದ್ದಾರೆ ವಾಕ್ಯ ಅಂತ ಇವಾಗ ತಮಿಳಿನಂತೆ ಮೂಗು ಕೀಳೆ ನಾಲ್ಕು ಅಂತ ಹೇಳ್ತಾರೆ. ಮೂಗಿನ ಕೆಳಗೆ ನಾಲಿಗೆ ಅಂತ ಹೇಳ್ತಾರೆ. ಮೂಗೆಲ್ಲಿದೆ? ನಾಲಿಗೆಲ್ಲಿದೆ? ಇಲ್ಲಿಂದ ಪಟ್ಟಕ್ಕೆ ಹೋಗಿ ಎಷ್ಟು ದೂರ ಇದ್ದೀರಾ? ಜರಸ್ನಮ್ಗೆ ಹೋಗಿ ಎಷ್ಟು ದೂರ ಇಲ್ಲ? ಜರಸ್ನಮ್ ಹೋಗಿ ನೋಡಿ ಇವತ್ತು ಬರಾಗ ಅಲ್ಲಿರೋವಂಥ ಒಂದು ಅಪವಿತ್ರತೆ ಯಾರು ಹೇಳಿ ಜರಸ್ನಮ್ ಹೋಗಿ ಬಿಡುತ್ತೆ. ನಡೀತಿರೋ ವ್ಯಭಿಚಾರ ಒಂದಲ್ಲ ಎರಡಲ್ಲ, ಅಂಥ ಮೋಸವಾದ ರೀತಿ ನಡೀತಾ ಇದೆ. ಇವ್ರು ಹೇಳ್ತೀನಿ, ಅವ್ರು ಹೇಳ್ಕೊಂಡು ಹೋಗುತ್ತೆ, ಅವ್ರು ಹೇಳ್ತೀನಿ, ಇವ್ರು ಹೇಳ್ಕೊಂಡು ಒಬ್ಬೊಬ್ಬ ಮೂರು ಹೆಂಡತಿ ಜೊತೆ ಜೀವನ ಮಾಡ್ತಾರೆ. ಇದು ಜರಸ್ನಮ್ನ ಪ್ರಭಾವ. ಹಣ ಇದಂತ ಹೋಗ್ತಾರೆ, ಕೊನೆಗಲ್ಲಿ ಹೋಗಿ ಪಾಪದಲ್ಲಿ ಬಿಡ್ತಾರೆ. ಅವು ಪರಿಶುದ್ಧ ಸ್ಥಳ ಅಲ್ಲ, ಅದೇ ಕದೆಲ್ಲ ಆಯ್ತದೆ. ದೇವರು ಹಾಗಿದ್ರೆ ಎಲ್ಲರೂ ಹೇಳ್ಬೋದು, ಎಲ್ಲ ಜರಸ್ನಮ್ಗೆ ಹೋಗಿ ಸ್ನಾನ ಮಾಡಿ ಬಂದೇಕು. ಅವ್ರು ಹೇಳೋದು ಮೂಗಿನ ಕೆಳಗೆ ನಾಲಿಗೆ. ಎಷ್ಟು ಇಂಚಿದೆ? 1 ಇಂಚಿದೆ ಸರ್. ಆ 1 ಇಂಚ್ ಒಳಗಡೆ ನಾಲಿಗೆ ಇಟ್ಟಿದೆ. ಈ ನಾಲಿಗೆಗಳಿಗೆ ಏನಿದ್ದಾರೆ? ಏನಿದ್ದಾರೆ? ಜ್ಞಾನಕ್ಕೆ 18:21 ಬೇಗ Proverbs 18:21 ಏನಿದ್ದಾರೆ? ದೇವರ ವಾಕ್ಯದಲ್ಲಿ ಸ್ತೋತ್ರವಾಗಲಿ. ಜೀವ ಮರಣಗಳು ನಾಲಿಗೆಯ ವಶದಲ್ಲಿ ಇಡಲ್ಪಟ್ಟಿದೆ. ವಚನ ಪ್ರಿಯರು ಅದರ ಆಶೀರ್ವಾದವನ್ನ ಅನುಭವಿಸುತ್ತಾರೆ. ದಿ ಡೆತ್ ಅಂಡ್ ದಿ ಲೈಫ್ ಆರ್ ಇನ್ ದಿ ಪವರ್ ಆಫ್ ಟೆನ್. ನೋಡಿ, ಡೆತ್ ಅಂಡ್ ಲೈಫ್ ಅಗೇನ್ ಇಟ್ಸ್ ಕಮಿಂಗ್ ಹಿಯರ್ ಫ್ರಮ್ ಜನಸಿಸ್ ಕಮಿಂಗ್ ಹಿಯರ್ ಟು ಪ್ರೋಬ್ಸ್. ಎಲ್ಲಿಂದ ಬಂತು? ಆದಿಕಾಂಡದಲ್ಲಿ ಹೇಳಿದ ಮೋಸಸ್. ಈಗ 2000 ವರ್ಷ ದಾಟಿದ ಮೇಲೆ ದೇವರು ಇವಾಗ ಯಾವ ಮುಖ ಮಾತಾಡ್ತಿದ್ದಾರೆ? ಸಾಲಮನ್ ಮುಖ ಮಾತಾಡ್ತಿದ್ದಾರೆ. ಅದರ ಮೂಲಕ 8:21 ನನಗೆ ಹಣಕ್ಕೆ ದುಃಖ ಇಲ್ಲ, ಆರೋಗ್ಯಕ್ಕೆ ಅನಾರೋಗ್ಯಕ್ಕೆ ದುಃಖ ಇಲ್ಲ, ಎಲ್ಲ ಒಳ್ಳೆದನ್ನು ಹುಡ್ಕೊಂಡ್ಬರ್ತಾ ಇದ್ದೆ. ಯಾಕೆ? ಅದರ ಪ್ರಿಯತೆ ನಾನು ಅನುಭವಿಸ್ತಾ ಇದ್ದೆ. ಈಗ ಇದು ಇಲ್ಲಿಂದ ನೆಕ್ಸ್ಟ್ ಮೇಲಕ್ಕೆ ಹೋಗುತ್ತೆ. ನೆಕ್ಸ್ಟ್ ನ್ಯೂ ಟೆಸ್ಟಮೆಂಟ್, ನ್ಯೂ ಟೆಸ್ಟಮೆಂಟ್ ಅಲ್ಲಿ ಹೇಳುತ್ತೆ, ದೇವ್ರು ಹೇಳ್ತಾರೆ ಭೂಮಿಯ ಮೇಲೆ ಏನನ್ನ ಕಟ್ಟುತ್ತೀರಾ ಅದು ಕಟ್ಟಲ್ಪಡುತ್ತೆ. ಇದ್ದೀರಾ? ಈಗ ಹೊಸ ಒಡಂಬಡಿಕೆ ಭಕ್ತರು ನಾವು, ನೀವೇನು ನುಡಿತೀರಾ? ಅದಕ್ಕೆ ಹೇಳ್ತೀನಿ, ಇದು ಈ ವಾಕ್ಯ ನಿಮ್ಮ ಸಮೀಪದಲ್ಲಿದೆ, ಇದು ನಿಮ್ಮ ಬಾಯಲ್ಲಿ ಹೇಳಲ್ಪಟ್ಟಿದೆ. ಹಾಗಾಗಿ ಬಾಯಲ್ಲಿ ಹೇಳ್ಬೇಕು, ಇವತ್ತು ದೇವರ ವಾಕ್ಯ ಹೇಳ್ಬಿಡ್ಬೇಕು. ನೀವೇನು ನುಡಿತೀರಾ? ಈ ದಿನದಿಂದ ನನ್ನ ಜೀವನದಲ್ಲಿ
ನಾನು ಕೈಟ್ಟು ಮಾಡೋ ಎಲ್ಲ ಕೆಲಸಗಳನ್ನ ದೇವರು ಖಂಡಿತವಾಗಲು ಬಡ ಖಂಡಿತವಾಗಲು ಆಶೀರ್ವಾದ ಮಾಡೇ ಮಾಡುತ್ತಾನೆ. ನಾನು ಈ ಬಾಲವಾಗಿ ಅಲ್ಲ, ಶಿರಸ್ಸಾಗಿರುತ್ತೇನೆ. ನಾನು ಸಾಲ ಕೊಡುವುದಲ್ಲ, ಸಾಲ ತೆಗೆದುಕೊಳ್ಳುವುದಿಲ್ಲ, ಸಾಲ ಕೊಡುತ್ತೇನೆ. ನನ್ನ ಜೀವನದಲ್ಲಿ ಅನಾರೋಗ್ಯವಲ್ಲ, ನಾನು ಆರೋಗ್ಯದಲ್ಲಿ ನಡೀತೇನೆ ಅನ್ನುವಂತ ಅಭಿಪ್ರಾಯದಲ್ಲಿ ಬರಬೇಕು. ಅದಕ್ಕೆ ಕೇಳಿದ ವಾಕ್ಯನ ಗಮನ ಇಟ್ಟುಕೊಂಡು ಕೇಳಿ. ನಿಮ್ಮ ಜೀವನ ದರಿದ್ರದಲ್ಲಿರ್ಬೋದು, ಬಡತನದಲ್ಲಿರ್ಬೋದು, ಮನೆ ಬಾಡಿಗೆ ಕಟ್ಟುವ ಪರಿಸ್ಥಿತಿಯಲ್ಲಿ ಇಲ್ಲ. ನೀವು ದೇವ್ ನಿಮ್ಮನ್ನು ಯಾಕೆ ಆರಿಸ್ಕೊಂಡಿದ್ದಾರೆ ಅಂದರೆ ನೀವು ಜೀವದಿಂದ ಬರಬೇಕು, ಮರಣಕ್ಕೆ ಹೋಗಬಾರದು. ಮರಣಕ್ಕೆ ನಿಮ್ಮ ಆದಿ ತಂದೆಗಳು ಅರಿಕೆ ಮಾಡಿ ಮಾಡಿ ನಿಮ್ಮನ್ನು ಈ ಸ್ಥಿತಿಗೆ ತಂದು ಬಿಟ್ಟಿದ್ದಾರೆ. ಯುವರ್ ಫೋರ್ ಫಾದರ್ಸ್ ಕನ್ಫೆಸ್ ಆಲ್ ಈವಲ್ ಥಿಂಗ್ಸ್, ದೇ ರೀಪ್, ದೇ ಸೋ ಓನ್ಲಿ ದ ಡೆತ್, ಅಂಡ್ ನೌ ದ ಹಾರ್ವೆಸ್ಟ್ ಇಸ್ ಯು ಆರ್ ದ ರಿಸಲ್ಟ್ ಆಫ್ ದಟ್ ಹಾರ್ವೆಸ್ಟ್. ನಿಮ್ಮ ತಂದೆ ತಾಯಿಗಳು ಹಾಕಿದ ಶಾಪ, ಅವರು ಮಾಡಿದ ಮರಣದ ಅರಿಕೆಗಳಿಂದ ನೀವು ಈ ಸುಗ್ಗಿ ಕಾಲದ ಫಲಿತಾಂಶ ಪ್ರಖ್ಯಾತಿಯಲ್ಲಿ ಬಂದು ನಿಂತಿದ್ದೀರಾ. ಹಾಗೆ ನೀವು ಇದರಲ್ಲೇ ಇರಬೇಕು, ಮುಂದುವರಿಬಿಟ್ಟದೆ ಇಷ್ಟಪಡೋದಿಲ್ಲ. ನಮ್ಮ ತಂದೆ ದೊಡ್ಡ ಡ್ರಿಂಕರ್, ಕುಡ್ಕೊಂಡೇ ಇದ್ರು. ಬೆಳಗ್ಗೆಯಿಂದ ರಾತ್ರಿವರೆಗೂ ನೀರು ಕುಡಿದಾಗೆ ಡ್ರಿಂಕ್ಸ್ ಮಾಡ್ತಾ ಇದ್ರು. ಕೊನೆಗೆ ನಾನು ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ. ಕೊನೆಗೆ ದೇವ್ರು ಹೇಳಿದ್ರು, ನಿಮಗೂ ಅವ್ರು ಏನು ಡಿಫ್ರೆನ್ಸ್, ನಿಮ್ಮ ತಂದೆ ಅದನ್ನು ಆರಿಸ್ಕೊಂಡಿದ್ದಾರೆ, ನಿಮ್ಮ ತಾತ ಅದು ಆರಿಸ್ಕೊಂಡ್ರೆ ಎಲ್ಲರೂ ಸತ್ತಿದ್ದಾರೆ, ನೀನು ಇದನ್ನ ಸಾಯ್ಬೇಕಾ, ನೀನ್ ಡಿಸೈಡ್ ಮಾಡೋದು. ಹಾಗೆ ನಾನು ಡಿಸೈಡ್ ಮಾಡಿದೆ, ದೇವ್ರೆ ಇದು ಬೇಡ, ಈ ಕುಡಿತನ ಬೇಡ, ನಾನು ಜೀವ ಆರಿಸ್ಕೊಳ್ತೀನಿ. ಫ್ರಮ್ ನೌ ಆನ್ ಐ ವಿಲ್ ಸೆಲೆಕ್ಟ್ ದ ಲೈಫ್ ಅಂಡ್ ದ ಗುಡ್. ಶುವರ್ಲಿ ದ ಗುಡ್ನೆಸ್ ಅಂಡ್ ದ ಮರ್ಸಿ ಶಾಲ್ ಫಾಲೋ ಆಲ್ ದ ಡೇಸ್ ಆಫ್ ಮೈ ಲೈಫ್ ಇಫ್ ಐ ಚೂಸ್ ದಟ್. If I don't choose life, there will be no life, there will be no mercy, there will be no goodness, will never ever follow you. ನೀವು ಜೀವನ ಆರಿಸ್ಕೊಳ್ಳಿಲ್ಲ ಅಂದ್ರೆ ಕೀರ್ತನೆಗಾರ ಹೇಳ್ತಾನೆ, ಅವನು ಜೀವನ ಆರಿಸ್ಕೊಂಡಿದ್ದಕ್ಕೆ ಅವನ ಉತ್ತರ ಅಂದ್ರೆ ನಿಶ್ಚಯವಾಗಲು ಜೀವಮಾನ ಕಾಲವಿಲ್ಲ, ಶಿವವು ಕೃಪೆಯು ಅನ್ನ ಇದ್ದಾಗಿ ಬರುತ್ತೆ. ಒಂದು ವೇಳೆ ಅವರು ಜೀವ ಆರಿಸ್ಕೊಳ್ಳಿಲ್ಲ ಅಂದ್ರೆ ನಿಶ್ಚಯವಾಗಲು ದರಿದ್ರ ಮತ್ತೆ ಸೋಲುಗಳೇ ನನ್ನ ಬಾರಿಸ್ಕೊ ಬರುತ್ತೆ ಅಂತ ಬರೀಬೇಕಾಗಿತ್ತು. ಅವನು ಆರಿಸ್ಕೊಂಡಿದ್ದ ಜೀವ, ಜೀವ ಆರಿಸ್ಕೊಂಡಿದ್ದ ಅನುಭವಿಸ್ತಾ ವಯಸ್ಸಾದ ಮುಚ್ಚಕನಾದಾಗ ಅವನು ಬರೀದು ಮುಗಿಸ್ತಾನೆ. 23ನೇ ಕೀರ್ತನೆ, ಮಕ್ಕಳೇ ನಾನು ಜೀವ ಆರಿಸ್ಕೊಂಡೆ, ಆರಿಸ್ಕೊಂಡಿದ್ದಕ್ಕೆ ನನ್ನ ಲೈಫ್ ಲಾಂಗ್ ನನ್ನ ಜಿಂದಗಿ ಫುಲ್ಲು ಜೀವಮಾನ ಕಾಲವೆಲ್ಲ ದೀನಾವರೆ ನಿಮ್ಮ ಮೇಲೆ ನಿಮ್ಮ ಹಿಂದೆ ಜೀವ ಶುಭವು ಮತ್ತು ಕೃಪೆ ನಿಮ್ಮ ನಿಂಬಾರಿಸ್ಕೊಂಡು ಬರುತ್ತೆ. ನಿಂಬಾರಿಸ್ಕೊಂಡು ಬರುತ್ತೆ. ಡಾಕ್ಟರ್ ಹೇಳ್ಬೋದು ನಿಮ್ಗೆ ಈ ಥರ ರೋಗ ಆಗ್ತದೆ, ರಿಜೆಕ್ಟ್ ಮಾಡಿ ಯೇಸು ನಾಮದಲ್ಲಿ. ಸೈತಾನ್ ಬಂದು ಹೇಳ್ತೇನೆ, ಎಲ್ಲ ಕಾಲ ರಿಜೆಕ್ಟ್ ಮಾಡಿ ಯೇಸು ನಾಮದಲ್ಲಿ. ನಿಮ್ಮ ತಂದೆಗೆ ಇದೇ ಕಷ್ಟ ಇತ್ತಲ್ಲ, ರಿಜೆಕ್ಟ್ ಮಾಡಿ. ಹೌದು, ನಮ್ಮ ತಂದೆ ಕಷ್ಟ ಆಯ್ತು, ನನಗೆ ಕಷ್ಟ ಆಯ್ತು. ನನ್ನೊಳಗೆ ಜೀವನ, ನನ್ನೊಳಗೆ ಜೀವನ. ಐ ಹ್ಯಾವ್ ಅ ಲೈಫ್, ದ ಲೈಫ್ ಆಫ್ ಜೀಸಸ್, ದಟ್ ಈಸ್ ದ ವರ್ಡ್ ಆಫ್ ಗಾಡ್. ಹೆವನ್ ಅಂಡ್ ಅರ್ಥ್ ವಿಲ್ ಪಾಸ್ ಅವೇ, ಬಟ್ ಮೈ ವರ್ಡ್, ದಿಸ್ ವರ್ಡ್ ವಿಲ್ ನೆವರ್ ಪಾಸ್. ಆಕಾಶ ಭೂಮಿ ಅಳಿದು ಹೋದ್ರೂ ಕೂಡ ನನ್ನ ಮಾತು ಎಲ್ಲಿಗೂ ಅಳಿರಲ್ಲ. ಆ ಮಾತು ನನ್ನೊಳಗಿದೆ. ನಾನು ದೇವ ಮಾನವ, ದೇವರಂತ ಸೃಷ್ಟಿಸಲ್ಪಟ್ಟಿದ್ದೇನೆ. ನಾನು ಎಲ್ಲವನ್ನು ಜಯಿಸಿದ ಶಕ್ತನಾಗಿದ್ದೇನೆ. ಅದಕ್ಕೆ ಪೋಲಿಸ್ತಾರೆ, ಕ್ರಿಸ್ತನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನು ಮಾಡಕ್ಕೆ ಶಕ್ತನಾಗಿದ್ದೇನೆ. ಐ ಕ್ಯಾನ್ ಏಬಲ್ ಟು ಡೂ ಆಲ್ ಥಿಂಗ್ಸ್ ಇನ್ ಕ್ರೈಸ್ಟ್ ಜೀಸಸ್ ಹೂ ಸ್ಟ್ರೆಂಥನ್ಸ್ ಮೀ ಅಂತ ಹೇಳ್ತಾರೆ. ದೇವರ ಮೇಲೆ ಉಂಟಾಗ ನೀವು ಕ್ರಿಸ್ತನಲ್ಲಿ ಇದ್ರೆ ನೀವೆಲ್ಲವನ್ನು ಮಾಡಕ್ಕೆ ರೆಡಿ ಆಗ್ತೇನೆ. ಇವತ್ತು ನಾನು ಉಳಿತೀರಾ? ಹೌದು ಸ್ವಾಮಿ, ನಾನೆಲ್ಲವನ್ನು ಉಳಿತೇನೆ. ತಯಾರಿಸ್ತಿದ್ದೆ ಅಪ್ಪ, ಇಲ್ಲದೇ ಇದರ ನಿಲ್ಲ ಅದಕ್ಕೆ ಅನಿಸ್ತೋತ್ರ. ನನ್ನ ಕಾಲುಗಳು ಚಿಕ್ಕ ಕಾಲದ ಚುರುಕಾಗಿ ಸ್ತೋತ್ರ. ಮರುಭೂಮಿಯಲ್ಲಿ ನನ್ನ ಎಲುಬುಗಳ ಸಹಸಾರ ಮಾಡಿ ಓಡಿ ನಡೆಯದ ಹಾಗೆ ಹತ್ತಿಗಳಿಂದ ಬಾಚಿಕೊಂಡು ಹಾರೋ ಹಾಗೆ ಇದೇ ನಾನು ಮಾಡಬೇಕಾಗಿ ಸ್ತೋತ್ರ ಸ್ವಾಮಿ. ನೀನು ಉಳಿಯದ ಕಾಲ ಮಾಡಿದೆ, ಒಂದು ದಿನ ಬರುತ್ತೆ ನೀನು ಬಿತ್ತಿದ ಬೀಜ ಹಾರ್ವೆಸ್ಟ್ ಆಗಿ ಮನನ ಚೆನ್ನಾಗಿ. ದಿಸ್ ಇಸ್ ಅ ವೆರಿ ಸೀರಿಯಸ್ ಮ್ಯಾಟರ್ ಶ್ರದ್ಧಾಲಿ. ಇದು ತುಂಬಾ ಗಂಭೀರವಾದ ವಿಷಯ, ಇದು ಗಂಭೀರವಾಗಿ ತಗೋಬೇಕು. ನೀವು ಗಂಭೀರವಾಗಿ ತಗೋಬೇಕು. ಇವರು ಒಂದು ವೇಳೆ ನೋಡಿ, ಸೂಜಿಗೆ ದಾರ ಹೊಡಿಸಿ ಸೂಜಿ ಹೊಡಿತಾ ಇದ್ದೀರಾ, ಬಟ್ಟೆ ಹೊಡಿತಾ ಇದ್ದೀರಾ, ಅದು ಗಂಭೀರವಾದ ವಿಷಯನೋ ಸಾಧಾರಣ ವಿಷಯನೋ ಹೇಳಿ. ಸೂಜಿ ಹಾಕೊಂಡು ಹೊಡಿತಾ ಇದ್ದೀರಾ, ಎಲ್ಲೆಲ್ಲ ನೋಡ್ಕೊಂಡು ಸೂಜಿ ಮಾಡೋಕ್ಕಾಗತ್ತಾ? ಏನು ಮಾಡ್ತೀರಾ ಹೇಳ್ತಾರೆ. ಬಾಯಿ ಮುಚ್ಚಿ ಸ್ವಲ್ಪ ಗಂಭೀರವಾದ ವಿಷಯ ಸೂಜಿ, ಸುಮ್ಮನೆ ಹಂಗೆಲ್ಲ ಹೋದ್ರೆ ಕಣ್ಣು ಬೇರೆಲ್ಲ ಬಂದ್ಬಿಡೋಕ್ಕಾಗತ್ತೆ. ಅದು ನೋಡಿಕೊಂಡೆ ಇದು ಮಾಡಬೇಕು. ಸೂಜಿ ಕೈಯಲ್ಲಿದೆ, ಯಾವ ಟೈಮಲ್ಲಿ ನಿಮ್ಗೆ ಚುಚ್ಕೊಳತ್ತೆ? ಹಾಂ, ಯಾರು ಹೇಳ್ಕೊಡ್ತಾರೆ ಬಂದವಾಗ? ಇಲ್ಲ ಟಿ ವಿಲೆಲ್ಲ ಬಂದು ಹೇಳ್ತಾರೆ ಟಿ ವಿನಲ್ಲಿ. ಈಗ ನೀವು ಸೂಜಿನ ಬಟ್ಟೆಯಲ್ಲಿ ನೇಯ್ತಾ ಇದ್ದೀರಾ ಜಾಗೃತಿಗಾಗಿ, ಇದು ಗಮನಿಸಿ ಅಂತ ಹೇಳ್ತಾರೆ ಟಿ ವಿಲಿ. ಗಮನಿಸೋದು ನಿಮ್ಮ ಮೈಂಡಲ್ಲಿ ಇದೆ, ನಿಮ್ಮ ಮಂಡೆಯಲ್ಲಿ. ನಾವು ಇಲ್ಲಿ ಹೋಗ್ಬಿಡ್ತೇವೆ, ಕೈ ಕಾಲೆಲ್ಲ ತಗೊಂಡು ಈಗ ಹೊಯ್ದೊಂದು ಬಿಟ್ಟಿರೋ, ಯಾರ ಥರ ನೋಡೋದಿಲ್ಲ ಆ ಕಡೆ. ಯಾಕೆ ದಟ್ಸ್ ವೆರಿ ವೆರಿ ಸೀರಿಯಸ್ ಮ್ಯಾಟರ್. ಇವಾಗ ನಾನು ಹೇಳ್ತೇನೆ, ಇದು ಕೂಡ ಸೀರಿಯಸ್ ಮ್ಯಾಟರ್. ನಮ್ಮ ಕ್ರೈಸ್ತರು ಏನಾಗ್ತಾ ಇದ್ದಾರೆ, ಇದನ್ನು ಗಂಭೀರವಾಗಿ ತಗೊಳ್ತಾ ಇಲ್ಲ, ಪರಿಗಣಿಸ್ತಾ ಇಲ್ಲ.
ಬೈಬಲ್ನ ತುಚ್ಛವಾಗಿ ಬಿಟ್ಬಿಟ್ಟಿದ್ದಾರೆ, ಆಚಾರ ವಿಚಾರಗಳನ್ನ ಘನವಾಗಿ ಬಿಟ್ಕೊಳ್ತಾ ಇದ್ದಾರೆ, ಅಪ್ಪ ಅಲ್ಲಿ ಮಾನ್ಯತೆ ಕೊಡ್ತಾ ಇದ್ದಾರೆ. ನಾನು ಹೇಳಿದ್ರೆ ಅವೆಲ್ಲ ಒಂದಲ್ಲ ಒಂದಿನ ಗತಿಸಿ ಹೋಗ್ಬೇಕು. ಹಣ ಇರೋರ್ಗು ಹಬ್ಬ, ಬಟ್ಟೆ ಇರೋರ್ಗು ದಿಂಬ. ಅದು ಕರ್ತನ ವಾಕ್ಯ ಇದ್ರೆ ಜೀವ, ಕರ್ತನ ವಾಕ್ಯ ಇದ್ರೆ ಜೀವ. ಈ ವಾಕ್ಯ ಎಲ್ಲಿರ್ಬೇಕಂತ ಮನರಂಜನರು ಪ್ರಿಯ, ಎಲ್ಲಿರ್ಬೇಕು ಈ ವಾಕ್ಯ? ನಾಲಿಗೆ ಮೂಗಿನ ಕೆಳಗಿರುವ ನಾಲಿಗೆ, ನಾಲಿಗೆ ಇದ್ರೆ ವಚನ ಪ್ರಿಯರು ಅದರ ಆಶೀರ್ವಾದನ ಅನುಭವಿಸ್ತಾರೆ. ಕೊನೆಗೆ ಮುಚ್ಚುತ್ತೇನೆ ನೋಡೋಣ. 19ನೇ ವಾಕ್ಯ 30:19. ಇವಾಗ ಆದುದರಿಂದ ನೀವು ನಿಮ್ಮ ಸಂತತಿಯವರು ಹೇಳಿ, ಆಗ ನೀವು ನಿಮ್ಮ ಸಂತತಿಯವರು ಬದುಕಿಕೊಳ್ಳುವಂತೆ ಜೀವವನ್ನೇ ಆರಿಸಿಕೊಳ್ಳಿ. ಮತ್ತೆ ನಿಮ್ಮ ದೇವರಾದ ಯೋವನ್ನು ಹೇಳಿ